ಅಡ್ಮಿಷನ್ ಓಪನ್ಸ್ ಅಟ್ ಶಂಕರ್ ಐಎಎಫ್ ಬೆಂಗಳೂರು ಕ್ಯಾಂಪಸ್. ಬ್ರಹ್ಮೋಸ್ ಕ್ಷಿಪಣಿ ಮಿಸ್ಫೈರ್ ಘಟನೆಗೆ ಸಂಬಂಧಪಟ್ಟ ಹಾಗೆ ಭಾರತೀಯ ವಾಯುಪಡೆಯ ಮೂವರು ಅಧಿಕಾರಿಗಳನ್ನು ಸೇವೆಯಿಂದ ವಜಾಗೊಳಿಸಲಾಗಿದೆ. ಮಂಗಳವಾರ ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಗ್ರೂಪ್ ಕ್ಯಾಪ್ಟನ್ ಹಾಗೆ ಇಬ್ಬರು ವಿಂಗ್ ಕಮಾಂಡರ್ಗಳನ್ನ ಸೇವೆಯಿಂದ ತೆಗೆದುಹಾಕಲಾಗಿದೆ. ಕಳೆದ March 9, 2022 ಬ್ರಹ್ಮೋಸ್ ಕ್ಷಿಪಣಿಯನ್ನ ಆಕಸ್ಮಿಕವಾಗಿ ಉಡಾಯಿಸಲಾಯಿತು. ಈ ಪ್ರಕರಣದ ವಿಚಾರಣೆ ನಡೆಸಿದ ಕೋರ್ಟ್ ಘಟನೆಯ ಜವಾಬ್ದಾರಿಯನ್ನ ನಿಗದಿಪಡಿಸುವುದು ಸೇರಿದಂತೆ ಪ್ರಕರಣದ ಸತ್ಯಗಳನ್ನು ಪತ್ತೆ ಹಚ್ಚಿತು. ಈ ವೇಳೆ ಮೂರು ಅಧಿಕಾರಿಗಳು ಹಾಗೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಉಲ್ಲಂಘನೆ ಆಗಿರೋದೇ ಕ್ಷಿಪಣಿಯ ಆಕಸ್ಮಿಕ ಗುಂಡಿನ ದಾಳಿಗೆ ಕಾರಣವಾಯಿತು ಅನ್ನೋದನ್ನು ಕಂಡುಹಿಡಿಯಲಾಗಿದೆ. ಈ ಘಟನೆಯ ಹಿನ್ನೆಲೆ ಮೂವರು ಅಧಿಕಾರಿಗಳನ್ನು ಪ್ರಾಥಮಿಕವಾಗಿ ಹೊಣೆಗಾರರನ್ನಾಗಿ ಮಾಡಲಾಗಿದೆ. ಬ್ರಹ್ಮೋಸ್ ಕ್ಷಿಪಣಿಯು ಆಕಸ್ಮಿಕವಾಗಿ ಭಾರತದ ವಾಯುನೆಲೆಯಿಂದ ಉಡಾಯಿಸಲ್ಪಟ್ಟಿದ್ದು ಪಾಕಿಸ್ತಾನದ ಮಿಯಾನ್ ಚನ್ನು ಅನ್ನೋ ಸ್ಥಳದಲ್ಲಿ ಇಳಿದಿತ್ತು. ಈ ಘಟನೆಯ ಬಗ್ಗೆ ಪಾಕಿಸ್ತಾನ ಸರ್ಕಾರ ತನ್ನ ಆಕ್ಷೇಪವನ್ನು ದಾಖಲಿಸಿತ್ತು. ಆದರೆ ಅದಕ್ಕಿಂತ ಮುಂಚೆಗೆ ಭಾರತವು ತನಿಖೆಯನ್ನು ಶುರು ಮಾಡಿತ್ತು. ಪಾಕಿಸ್ತಾನದ ಭೂಪ್ರದೇಶಕ್ಕೆ ಆಕಸ್ಮಿಕವಾಗಿ ಕ್ಷಿಪಣಿ ಉಡಾವಣೆ ಮಾಡಿದ ಘಟನೆ ಬಗ್ಗೆ ಉನ್ನತ ಮಟ್ಟದ ತನಿಖೆಗೆ ಆದೇಶಿಸಲಾಗಿದೆ ಅಂತ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕಳೆದ March 15 ಘೋಷಣೆ ಮಾಡಿದರು. ರಾಜ್ಯಸಭೆಯಲ್ಲಿ ಮಾತನಾಡಿದ ರಾಜನಾಥ್ ಸಿಂಗ್, ದುರದೃಷ್ಟವಶಾತ್ March 9 ಕ್ಷಿಪಣಿಯನ್ನು ಆಕಸ್ಮಿಕವಾಗಿ ಉಡಾವಣೆ ಮಾಡಲಾಯಿತು. ಸಾಮಾನ್ಯ ತಪಾಸಣೆ ವೇಳೆ ಈ ಘಟನೆ ನಡೆದಿದೆ. ನಂತರ ಅದು ಪಾಕಿಸ್ತಾನದಲ್ಲಿ ಇಳಿದಿರುವುದು ನಮಗೆ ತಿಳಿಯಿತು. ಈ ಘಟನೆಯನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಹಾಗೆ ಸದನಕ್ಕೆ ಇದನ್ನು ತಿಳಿಯೋದಕ್ಕೆ ಬಯಸ್ತೀನಿ. ಔಪಚಾರಿಕ ಉನ್ನತ ಮಟ್ಟದ ತನಿಖೆಗೆ ಆದೇಶಿಸಲಾಗಿದೆ. ತನಿಖೆಯಿಂದ ಅಪಘಾತಕ್ಕೆ ನಿಖರ ಕಾರಣ ತಿಳಿಯುತ್ತೆ ಅಂತ ಹೇಳಿದರು. ಅದೃಷ್ಟವಶಾತ್ ಕ್ಷಿಪಣಿಯ ಆಕಸ್ಮಿಕ ಉಡಾವಣೆಯಿಂದ ಯಾವುದೇ ಹಾನಿ ವರದಿ ಆಗಿಲ್ಲ ಅಂತಲೂ ಅವರು ಸ್ಪಷ್ಟಪಡಿಸಿದರು.